ಪ್ರವೀಣ್ ಶೆಟ್ಟಿ ಅವರು ಕನ್ನಡ ಕಂಡಂಥ ಅಪ್ರತಿಮ ಹೋರಾಟಗಾರರು. ಕನ್ನಡ ನಾಡು ನುಡಿ ಭಾಷೆ ಅನ್ನೋ ವಿಚಾರ ಬಂದಾಗ ವಿರೋಧಿಗಳು ಯಾರೇ ಇದ್ದರು ಸೈರನ್ ಸದ್ದಲ್ಲಿ ಬಂದು ಎಲ್ಲರ ಹುಟ್ಟಾಡಿಸುವಂಥ ಹೋರಾಟಗಾರರು. ಈಗ ಅವರ ಮಗ ಕೂಡ ಸೈರನ್ ಹಾಕ್ಕೊಂಡು ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ಸೈರನ್ ಅನ್ನೋ ಸಿನಿಮಾದ ಮೂಲಕನೇ. ಸದ್ಯ ನಮ್ಮ ಜೊತೆ ಪ್ರವೀಣ್ ಶೆಟ್ಟಿ ಅವರಿದ್ದಾರೆ. ಸಿನಿಮಾ ಜರ್ನಿ ಬಗ್ಗೆ, ತಂದೆ ಹೋರಾಟ, ಮತ್ತು ಇವರ ಸಿನಿಮಾ ಪ್ರೇಮದ ಬಗ್ಗೆ ಒಂದಷ್ಟು ಮಾತಾಡ್ತೋಣ. ನಮಸ್ತೆ ಪ್ರವೀರ್ ಅವರೇ. ನಮಸ್ಕಾರ. ವೆಲ್ಕಮ್ ಟು ಶೋ. ಥ್ಯಾಂಕ್ ಯು. ಒಳ್ಳೆಯದಾಗಲಿ. ಮೊದಲ ಸಿನಿಮಾನೇ ಅದ್ಭುತವಾಗಿ ಬರ್ತಾ ಇದೆ, ಸೈರನ್ ಹೆಸರಿಗೆ ತಕ್ಕಂಗೆ ಸದ್ದು ಮಾಡ್ತಾ ಇದೆ. ನನ್ನ ಮೊದಲ ಪ್ರಶ್ನೆ ಏನಂತಂದರೆ, ತಂದೆಯವರು ಹುಟ್ಟು ಹೋರಾಟಗಾರರು, ಅವರ ಹಿನ್ನೆಲೆನೇ ಬೇರೆ ಥರ ಇದೆ, ಅಂದರೆ ಕನ್ನಡ ಕನ್ನಡ ಹೋರಾಟ ಅಂತ. ಆ ಮನೆಯಿಂದ ಬಂದು ಹೆಂಗೆ ನಿಮಗೆ ಸಿನಿಮಾ ನಂಟು ಬೆಳೆದಿದ್ದು ಹೆಂಗೆ ಅಂತ? ಸರ್, ನನಗೆ ಸ್ಕೂಲಿಂದಲೇ ಕಲೆ ಅಂದರೆ ತುಂಬ ನನಗೆ ಒಂದು ಇಂಟ್ರೆಸ್ಟು. ಆ್ಯಕ್ಟಿಂಗ್ ಬಗ್ಗೆ ಆಗಲಿ, ಡ್ರಾಮಾಗಳಾಗಲಿ, ಡ್ಯಾನ್ಸ್ಗಳಾಗಲಿ, ಸ್ಕಿಟ್ಗಳಾಗಲಿ ನಾನು ಮಾಡಿಕೊಂಡೇ ಬಂದೆ. ಅಲ್ಲಿಂದಲೇ ನನ್ನ ಪ್ರಿನ್ಸಿಪಲ್ ಆಗಲಿ, ಟೀಚರ್ಸ್ ಆಗಲಿ ತುಂಬ ಸಪೋರ್ಟಿವ್ ಆಗಿದ್ದರು. ಸಿನಿಮಾ ಮಾಡ್ಬೇಕು ನೀನು, ನೋಡೋಕೆ ಚೆನ್ನಾಗಿದೆಯಾ, ಮಾಡಬೇಕಂತ ಹೇಳ್ತಿದ್ರು. ಹಾಗೆ ತಂದೆಗೂ ಹೇಳಿದ್ದೆ, ಅವರಂದರು ಮೊದಲು ಎಜುಕೇಷನ್ ಮುಗಿಸ್ಬೇಕಂತ. ಅದಕ್ಕಾಗಿ ನಾನು ಇಂಜಿನಿಯರಿಂಗ್ ಮುಗಿಸ್ದೆ. ಇಂಜಿನಿಯರಿಂಗ್ ಮುಗಿಸ್ತಾ ನನಗೆ ಇನ್ನೂ ನಂಗೆ ತಡ್ಕೊಳಕ್ಕಾಗಲಿಲ್ಲ ನನ್ನ ಇದನ್ನು, ಹುಮ್ಮಸ್ಸನ್ನು ಇದಕ್ಕೆ, ಸಿನಿಮಾ ಕಡೆ ಬರೋಕ್ಕೆ. ಹಾಗೆ ಒಂದು ನಾವೊಂದು ಮಾತಾಡಿದಾಗ, ಒಂದು ತರಬೇತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸಿನಿಮಾಗೆ ಎಂಟ್ರ್ ಆಗೋಕ್ಕಿಂತ ಮುಂಚೆ. ಎಲ್ಲ ಥರ ನಾನು ಅನುಪಮ್ ಕೇರ್ಗೆ ಹೋದೆ ಮುಂಬೈಯಲ್ಲಿ. 6 ತಿಂಗಳು ಒಂದು ಡಿಪ್ಲೊಮಾ ಕೋರ್ಸ್ ಮುಗಿಸ್ಕೊಂಡೆ. ಆಮೇಲೆ ಬಂದುಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಪೊಗರು ಸಿನಿಮಾ ನಡೀತಿತ್ತು, ನಂದಕಿಶೋರ್ ಸರ್ ಅವ್ರದ್ದು. ಅವ್ರ ಸಿನಿಮಾಗೆ ಸ್ವಲ್ಪ ಅಸಿಸ್ಟ್ ಮಾಡಿದೆ ನಾನು, ಅಸಿಸ್ಟೆಂಟ್ ಡೈರೆಕ್ಟರಾಗಿ. ಸೈರನ್ ಡೈರೆಕ್ಟರ್ ಬಂದರು ನಮ್ಮ ಕಡೆ, ಒಂದು ಒಳ್ಳೆ ಇನ್ವೆಸ್ಟಿಗೇಷನ್ ಜೋನರು. ತುಂಬ ಇಷ್ಟ ಆಯಿತು ಕತೆ, ಅದಕ್ಕೆ ಮಾಡೋಕ್ಕೆ ಡಿಸೈಡ್ ಮಾಡಿದೆ. ಸರ್, ಈ ಸಿನಿಮಾ ಬಗ್ಗೆ ಮಾತಾಡೋಕ್ಕೂ ಮೊದಲು ನಿಮ್ಮ ಹಿನ್ನೆಲೆ, ಮನೆಯ ಸುತ್ತಮುತ್ತ ಮಾತಾಡ್ಸೋಕ್ಕೆ ನಂಗೆ ಇಷ್ಟ. ಯಾಕೆಂದರೆ ಈ ಹೋರಾಟದ ಹಿನ್ನೆಲೆ ಏನು ಬರ್ತಾರಲ್ಲ, ಅಂದರೆ ತಂದೆಯವರು ಅಷ್ಟೊಂದು ಹೋರಾಟ, ಎಷ್ಟು ಸರಿ ಜೈಲು ನೋಡಿದ್ದಾರೆ, ಎಷ್ಟು ಹೋರಾಟಗಳು ಪೆಟ್ಟು ತಿಂದಿದ್ದಾರೆ, ಅದೆಲ್ಲ ಇರುತ್ತೆ. ಮನೇಲಿ ಹೆಂಗೆ ಇರ್ತಾ ಇತ್ತು ವಾತಾವರಣ? ಯಾಕೆಂದರೆ ಎಷ್ಟೋ ಸರಿ ಒಂದು ಯಾವುದೋ ಒಂದು ಹೋರಾಟ ಅಂತ ಬಂದಾಗ ಎಷ್ಟೋ ವಾರಗಟ್ಟಲೆ ಅಪ್ಪಾಜಿ ಹೊರಗಡೆ ಇರಬೇಕಾಗುತ್ತೆ. ಹೆಂಗೆ ನಡೀತಾ ಇತ್ತಂತ? ಸರ್, ಅವ್ರು ಯಾವಾಗಲೂ ಕನ್ನಡಕ್ಕಾಗಿ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ನಾನು ಚಿಕ್ಕವನಿಂದಾಗಲೂ ನೋಡ್ಕೊಂಡು ಬಂದಿದ್ದೀನಿ. ನನ್ನ ತಂದೆಯವರು ಯಾವಾಗಲೂ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಅವರು ಮಾಡ್ತಿರೋ ಹೋರಾಟಗಳನ್ನ ನೋಡ್ಕೊಂಡು ನಾನು ಬೆಳೆದಿದ್ದೀನಿ. ತುಂಬ ಅವರಿಂದ ಕಲಿಯೋಕೆ ನಂಗೆ ತುಂಬ ಸಿಕ್ಕಿದೆ, ಹೆಂಗೆ ಇರಬೇಕು ಮತ್ತು ಕನ್ನಡದ ಬಗ್ಗೆ ಹೇಗೆ ನಮ್ಮ ಅಭಿಮಾನ ಇಟ್ಕೊಬೇಕು, ಕನ್ನಡ ಬೆಳೆಸ್ಬೇಕು ಅಂತ ತುಂಬ ಅವರಿಂದ ಕಲ್ತಿದ್ದೀನಿ. ವಾತಾವರಣ ಹೇಗಿತ್ತಂದರೆ, ಯಾವಾಗಲೂ ಹೋರಾಟದಲ್ಲಿರ್ತಿದ್ರು, ನಮ್ಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ. ಇವಾಗ ರೀಸೆಂಟಾಗಿ ಪ್ಯಾಂಡಮಿಕ್ ಎಲ್ಲ ಬಂದಾಗ ಸ್ವಲ್ಪ ಓಕೆ, ಸ್ವಲ್ಪ ಟೈಮ್ ಕೊಟ್ಟಿದ್ದೆ ಜಾಸ್ತಿ ಅನ್ಸುತ್ತೆ ಮನೇಲಿ. ಸೊ ಕನ್ನಡ ಅನ್ನೋದು ಮನೆಯಲ್ಲಿ ಯಾವ ಮಟ್ಟಿಗೆ ಇದೆ ಅಂತ ನೋಡಿ. ಯಾಕಂದರೆ ಅವರ ಪ್ರೀತಿ ಸಿನಿಮಾ ಅಂದರೆ ಕನ್ನಡದ ಮೇಲಿರೋ ಅಭಿಮಾನ ಎಲ್ಲರಿಗೂ ಒಂಥರ ಸ್ಫೂರ್ತಿ ಕೊಡೋಂಥದ್ದು. ಮನೇಲಿ ಹೇಗಿರುತ್ತೆ ಕನ್ನಡ ಕನ್ನಡ ವಿಚಾರ ಅಂತ ಬಂದಾಗ? ಅವರು ಯಾವತ್ತಿದ್ರು ಕನ್ನಡ ಕನ್ನಡ ಅಂತ, ಯಾವಾಗ ಮನೇಲಿದ್ದರೂ ಕನ್ನಡ ಕನ್ನಡ ಅಂತ ಹೇಳ್ತಿರ್ತಾರೆ. ಯಾವಾಗಲೂ ನಮಗೆ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಕನ್ನಡ ಕಲೆನ ನಾವು ಬೆಳೆಸ್ಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ತಂದೆಗೆ ಇಷ್ಟ ಆಯ್ತಾ ನೀವು ಸಿನಿಮಾಗೆ ಬರೋದು? ಸ್ಟಾರ್ಟಿಂಗ್ ಇಷ್ಟ ಇರಲಿಲ್ಲ, ಎಜುಕೇಷನ್ ಮುಗಿಸೋ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬಾಯ್ ಇಂಡಸ್ಟ್ರಿಗೆ ಅಂತ ಹೇಳಿದ್ರು. ನಾನು ಅದ್ರ ತಕ್ಕಂಗೆ ಇಂಜಿನಿಯರಿಂಗ್ ಮುಗಿಸ್ದೆ. ಅದಾದ ನಂತರ ಅವ್ರಿಗೆ ಹೇಳಿದೆ ಅನುಪಮ್ ಕೇರ್ಗೆ ಹೋಗಬೇಕು, ನನಗೊಂದು ಒಂದು ಡಿಪ್ಲೊಮಾ ಕೋರ್ಸ್ ಮುಗಿಸ್ಬೇಕು, ಅವಾಗ ನನಗೂ ಒಂದು ಕಾನ್ಫಿಡೆನ್ಸ್ ಅಂತ ಇರುತ್ತೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಅಂತ ಹೇಳಿದಾಗ ಅವರು ನನ್ನ ಅನುಪಮ್ ಕೇರ್ಗೆ ಕಳಿಸಿದ್ರು. ಅಲ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಳ್ಳೊಳ್ಳೆ ನನಗೆ ಅನುಪಮ್ ಕೇರ್ ಸರ್ ಪರಿಚಯ ಆದರು. ಅವರು ಒಳ್ಳೊಳ್ಳೆ ಅವ್ರ ಮಾತುಗಳಿಂದ ನನಗೆ ತುಂಬ ಕಲಿಯೋಕ್ಕೆ ಅವಕಾಶ ಸಿಕ್ತು. ಹಾಗೆ ನಾನು ಫೈನಲ್ ಆ್ಯಕ್ಟ್ ಮಾಡಿದಾಗ ಅನುಪಮ್ ಕೇರಲ್ಲಿ ನನಗೆ ಅನುಪಮ್ ಕೇರ್ ಸರೇ ನನ್ನ ಕರೆದುಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ಯಾ, ನಿಮಗೆ ಒಳ್ಳೆ ಫ್ಯೂಚರ್ ಇದೆ, ಮಾಡು, ಯಾವತ್ತು ಬಿಡಬೇಡ ಕಲೆನ. ಇಲ್ಲಿ ಅನುಪಮ್ ಕೇರಿಂದ ಹೋದ ಸುಮಾರು ಜನ ಬಿಟ್ಟಿದ್ದಾರೆ, ನೀನು ಬಿಡಬೇಡ, ಮಾಡು, ನೀನು ಗೆಲ್ತೀಯ ಅಂತ ಹೇಳಿದ್ರು. ಸರ್, ಸ್ಟಡೀಸಲ್ಲಿ ರ್ಯಾಂಕ್ ಸ್ಟೂಡೆಂಟು, ಅದರಾಚೆಗೆ ಈ ಥರ ಸಿನಿಮಾಗೆ ಬರಬೇಕು ಅನ್ನೋ ಒಂದು ಭಯ ಇರುತ್ತೆ, ಜೊತೆಗೆ ಒಂದು ಇನ್ಸ್ಪಿರೇಷನ್ ಅಂತಿದ್ದೇ ಇರುತ್ತೆ. ಈ ಒಬ್ಬ ನಟನನ್ನು ನೋಡಿ ಅಥವಾ ಯಾವುದೋ ಒಂದು ಸಿನಿಮಾ ನೋಡಿ ಅಪ್ಪ ನಾನು ನಟನಾಗಬೇಕು ಅಂತ ಅನಿಸುತ್ತೆ. ಯಾವ ಸಿನಿಮಾದಿಂದ ಅಥವಾ ಯಾವ ನಟನೆಯಿಂದ ಬರಬೇಕು ಇಂಡಸ್ಟ್ರಿಗೆ ಅಂತ ಅನಿಸಿದ್ದು? ಸರ್, ನನಗೆ ರಾಜ್ಕುಮಾರ್ ಸರ್ ಅವ್ರ ಸಿನಿಮಾಗಳು ನೋಡಿಕೊಂಡೇ ಬೆಳೆದವ್ನು ನಾನು. ನನಗೆ ಮನೆಯಲ್ಲಿ ಜಾಸ್ತಿ ತೋರಿಸಿದ್ದೆ ಕನ್ನಡ ಸಿನಿಮಾಗಳು. ನಮ್ಮಪ್ಪ ಕನ್ನಡ ಸಿನಿಮಾ ನೋಡುವ, ಏನೋ ಹಿಂದಿ ಸಿನಿಮಾ ನೋಡ್ತೀಯಾ, ಏನೋ ಇಂಗ್ಲೀಷ್ ಸಿನಿಮಾ ನೋಡ್ತೀಯಾ, ಕನ್ನಡ ಸಿನಿಮಾ ನೋಡು. ರಾಜ್ಕುಮಾರ್ ಸರ್ ಸಿನಿಮಾಗಳು ನಮಗೊಂದು ಎನ್ಸೈಕ್ಲೋಪೀಡಿಯಾ ಇದ್ದಂಗೆ, ಅದರಿಂದ ತುಂಬ ಕಲಿಯೋಕ್ಕಿರುತ್ತೆ. ಹೇಗೆ ಮನುಷ್ಯನಾಗಿ ಹೇಗೆ ಬಾಳ್ಬೇಕು, ಹಾಗೆ ಆ್ಯಕ್ಟಿಂಗ್ ಹೆಂಗೆ ಮಾಡ್ಬೇಕಂತ ಅವ್ರ ಸಿನಿಮಾಗಳು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಎಲ್ಲ ಯಂಗ್ಸ್ಟರ್ಸ್ಗೂ ಅದು ಒಂದು ಇನ್ಸ್ಪಿರೇಷನ್ ಅವ್ರ ಸಿನಿಮಾಗಳು. ಅವ್ರ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ, ದರ್ಶನ್ ಸರ್ ಆಗಲಿ, ಯಶ್ ಸರ್ ಆಗಲಿ, ಹಾಗೆ ಸುದೀಪ್ ಸರ್ ಆಗಲಿ, ಇವಾಗ ರಿಷಬ್ ಶೆಟ್ಟಿ ಸರು, ಎಲ್ಲರದು ನಾನು ಸಿನಿಮಾಗಳು ನೋಡ್ಕೊಂಡು ಬರ್ತಿರ್ತೀನಿ, ಎಲ್ಲ ಸಿನಿಮಾಗಳು ನೋಡ್ತೀನಿ ಸರ್. ಅನುಪಮ್ ಅವ್ರ ಬಗ್ಗೆ ಹೇಳ್ತಾ ಇದ್ರಿ, ಇಷ್ಟಪಟ್ಟು ಹೇಳಿದ್ರು ಎಷ್ಟೋ ಜನ ಇದನ್ನು ವಿದ್ಯೆನ ಬಿಟ್ಟುಬಿಡ್ತಾರೆ, ಇಲ್ಲ ಸ್ವಲ್ಪ ಟ್ರೈನಿಂಗ್ ಮುಗಿಸ್ಕೊಂಡಾದ್ಮೇಲೆ ಯಾರು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗ್ಬಿಡ್ತಾರೆ, ನಿನ್ನ ಕಲೆನ ಮುಂದುವರ್ಸು ಅಂತ. ಆ ಥರ ಒಂದು ಕಾಂಪ್ಲಿಮೆಂಟ್ ತಗೊಳ್ಳೋ ದೊಡ್ಡ ವಿಷಯ ಆ್ಯಕ್ಚುಲಾಗಿ. ಅವ್ರಿಗೆ ನಮ್ಮ ಕನ್ನಡದ ಮೇಲಿರುವಂಥ ಒಂದು ಏನು ಕನಸಿದೆಯಲ್ಲ, ಕನ್ನಡದಿಂದ ಈ ಥರದ ಒಂದಷ್ಟು ಜನ ಬರಬೇಕು ಅಥವಾ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತ, ಹೆಂಗಿದೆ ನೀವು ಅವ್ರ ಜೊತೆ ಮಾತಾಡಿದಾಗ ಇಂಡಸ್ಟ್ರಿ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅಂತ? ಸರ್, ಅವ್ರಿಗೆ ನಾನು ಅನುಪಮ್ ಕೇರಲ್ಲಿದ್ದಾಗ KGF ಮೊದಲನೇ ಭಾಗ ಬಂದಿತ್ತು.
ಅವರು ಅದನ್ನ ಆ ಟೀಸರ್ ನೋಡ್ಬಿಟ್ಟೆ ತುಂಬಾ ಖುಷಿ ಆಗ್ಬಿಟ್ಟಿದ್ರು ನಮಗೆ. ನಮ್ಗೊಂದು ಕ್ಲಾಸ್ ಇತ್ತು, ಕ್ಲಾಸಲ್ಲಿ ಹೇಳಿದ್ರು ಕೆ ಜಿ ಎಫ್ ಇಸ್ ಗೋನ್ ಬಿ ಅ ವೆರಿ ಬಿಗ್ ಸಿನಿಮಾ ಅಂತ. ಟೀಸರ್ ಬಂದಾಗಲೇ ನನಗೆ ಒಂಥರ ಹೆಮ್ಮೆ, ಓ ನಮ್ಮ ಕನ್ನಡ ಸಿನಿಮಾ ಮುಂಬೈ ಕಡೆ ಎಲ್ಲ ಸೌಂಡ್ ಮಾಡ್ತಿದ್ಯಲ್ಲಪ್ಪ ಅಂತ. ಹಾಗೆ ಹೋಗ್ತಾ ಹೋಗ್ತಾ ಫೈನಲ್ ಆ್ಯಕ್ಟ್ ಬಂದಾಗ, ಪರವಾಗಿಲ್ಲ ಚೆನ್ನಾಗಿ ಮಾಡ್ತೀಯ ನೀನು, ಒಳ್ಳೆ ಕಲೆ ಇದೆ ನಿನ್ನಲ್ಲಿ, ಬಿಡಬೇಡ ಅಂತ ಹೇಳಿದ್ರು ಸರ್. ಅವರು ಅತ್ಯದ್ಭುತ ನಟರು. ಅವರ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಕಲಿಯುವಾಗ ನಾವು ಎಕ್ಸ್ಪ್ಲೋರ್ ಆಗಿ ಜಾಸ್ತಿ ಕಂಟೆಂಟ್ಗಳು ಸಿಗುತ್ತೆ ಅಥವಾ ನಾವು ಪ್ರಯೋಗ ಮಾಡೋಕ್ಕೆ ಜಾಸ್ತಿ ಇರುತ್ತೆ ಜಾಗ ಇರುತ್ತೆ, ಏನೇನೆಲ್ಲ ಕಲಿಬೋದಾಗಿತ್ತು ಅಲ್ಲಿ ಅಂತ? ಸರ್, ಅನುಪಮ್ ಕೇರ್ ಬೇಸಿಕಲಿ ಒಂದು ಮೆಥಡ್ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟು. ನಿಮಗೆ ಹೇಗೆ ಕ್ಯಾರೆಕ್ಟರ್ ಒಳಗಡೆ ಹೇಗೆ ಪರಕಾಯಿ ಪ್ರದರ್ಶನ ಮಾಡಬೇಕಂತ ಹೇಳ್ಕೊಡ್ತಾರೆ, ಹಾಗೆ ಕ್ಯಾರೆಕ್ಟರ್ನ ಹೇಗೆ ಡೀಟೇಲಾಗಿ ಸ್ಟಡಿ ಮಾಡಬೇಕಂತ ಹೇಳ್ಕೊಡ್ತಾರೆ. ನಮಗೆ ಒಳ್ಳೆ ಇಂಟ್ರಾಕ್ಷನ್ ಮಾಡೋಕೆ ಬಿಡ್ತಾರೆ ಪಬ್ಲಿಕ್ ಜೊತೆಗೆ. ನಾನು ಫೈನಲ್ ಆ್ಯಕ್ಟಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಫೈನಲ್ ಆ್ಯಕ್ಟಲ್ಲಿ ಒಂದು ಆಥ್ಲೀಟ್ ಇರ್ತಾರಲ್ಲ, ಫಿಮೇಲ್ ಆಥ್ಲೀಟ್ಗೆ ಮೇಲ್ ಇದು ಚೇಂಜಸ್ ಕಾಣಿಸುತ್ತಲ್ಲ, ಮ್ಯಾಸ್ಕುಲೈನ್ ಕ್ಯಾರೆಕ್ಟರ್ಸ್ ಡೆವಲಪ್ ಮಾಡ್ತಾರಲ್ಲ, ಅದಾದಾಗ ಅವ್ರಿಗೆ ಯಾವ ಥರ ಅವ್ರ ಲೈಫಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಮೇಲ್ ಕ್ಯಾರೆಕ್ಟರ್ ಬಂದಾದ್ಮೇಲೆ ಓಕೆ ಅವ್ರಿಗೇನೇನು ಲೈಫಲ್ಲಿ ಡಿಫಿಕಲ್ಟಿ ಇರುತ್ತೆ ಅದನ್ನೆಲ್ಲ ಹಿಂಗೆ ಫೇಸ್ ಮಾಡ್ತಾರಂತ ಒಂದು ಫೈನಲ್ ಆ್ಯಕ್ಟಲ್ಲಿ ಕೊಟ್ಟೆ ಸರ್. ಅದು ತುಂಬ ಇಷ್ಟ ಆಯ್ತು ಅವ್ರಿಗೆ. ತುಂಬ ಚಾಲೆಂಜಿಂಗ್ ಪಾತ್ರ, ಅದು ತುಂಬ ಚಾಲೆಂಜಿಂಗ್. ಎಷ್ಟು ಡ್ರಾಮಾಗಳಲ್ಲಿ ಆ ಒಂದು ಇನ್ಸ್ಟಿಟ್ಯೂಟ್ ಮಾಡುವಾಗ ಎಷ್ಟು ಮಾಡಿದ್ರಿ ಅಂತ? ಸುಮಾರು ಡ್ರಾಮಾಗಳು ಮಾಡಿದ್ವಿ ಸರ್. ಒಳ್ಳೊಳ್ಳೆ ನಮಗೆ ಟೀಚರ್ಸ್ ಬಂದಿದ್ರು, ನಮ್ಮ ಗುಲ್ಶನ್ ದೇವಯ್ಯ ಸರ್ ಆಗಲಿ, ಹಾಗೆ ವಿಕ್ಕಿ ಕೌಶಲ್ ಸರ್ ಆಗಲಿ, ಅವರೆಲ್ಲ ಒಳ್ಳೊಳ್ಳೆ ಒಂದೊಂದು ಆರು ಕ್ಲಾಸ್ ತಗೊಂಡಿದ್ದಾರೆ. ಈಗಷ್ಟೇ ಒಂದಷ್ಟು ಹೆಸರುಗಳು ಹೇಳಿದ್ರಿ ವಿಕ್ಕಿ ಕೌಶಲ್ ಆಗಿರ್ಬೋದು, ಒಂದಷ್ಟು ಎಷ್ಟೋ ಜನಕ್ಕೆ ಅದು ಕನ್ಸು ಅವ್ರನ್ನ ಭೇಟಿ ಆಗಬೇಕು ನೋಡಬೇಕು ಅಂತ, ನೀವು ಅವರಿಂದನೇ ಒಂದಷ್ಟು ಟಿಪ್ಸ್ಗಳು ಕಲ್ತ್ಕೊಬಂದಿದ್ದೀರಾ, ಹೇಗಿತ್ತು ಅವ್ರ ಜೊತೆ ಒಂದು ಕಲಿಯುವಂಥದ್ದು, ಅವ್ರ ಜೊತೆ ಒಡನಾಟ ಅಂತ? ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್, ತುಂಬ ಕಲಿಯೋಕೆ ಸಿಕ್ತು. ಹಾಗೆ ಅವ್ರ ಜೊತೆ ಅವರಿಂದ ಸಿನಿಮಾದಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ಗಳು, ಏನೇನು ಮಾಡಬಾರ್ದು, ಏನೇನು ಮಾಡಬೇಕು, ಹೇಗೆ ಅಪ್ರೋಚ್ ಇರಬೇಕು ಸಿನಿಮಾ ಮಾಡಿದಾಗ, ಕ್ಯಾರೆಕ್ಟರ್ ಕಡೆ ಹೇಗೆ ಅಪ್ರೋಚ್ ಇರಬೇಕು, ಮತ್ತು ಕ್ಯಾಮ್ರಾ ಮುಂದೆ ಹೇಗೆ ಸ್ಟ್ರೆಸ್ ಫ್ರೀ ಆಗಿ ಒಂಥರ ಒಂದು ರಿಲ್ಯಾಕ್ಸ್ ಆಗಿ ಆ್ಯಕ್ಟಿಂಗ್ ಮಾಡಬೇಕಂತ ಹೇಳ್ಕೊಟ್ರು. ಒಂದೊಂದು ಒಳ್ಳೊಳ್ಳೆ ಮಾತುಗಳು ಅವ್ರಿಗೆ ಕಲಿತೆ ಸರ್. ಸುಮಾರು ಎಷ್ಟೊತ್ತು ವರ್ಕೌಟ್ ಮಾಡ್ತಾ ಇದ್ರಿ ಅಂತ ನೋಡಿ? ಅವರು ಒಂದು 1.5 hour 1 hour ಮಾಡ್ತಿದ್ರು ಸರ್. ತುಂಬ ಕ್ಲೀನಾಗಿ ಮಾಡ್ತಿದ್ರು, ದೇವ್ರು ಕಿತ್ಕೊಂಡು ಬರೋಂಗೆ ಮಾಡ್ತಿದ್ರು ಸರ್. ಸರ್, ನಾನೊಂದು ಸ್ಕ್ರಿಪ್ಟ್ಗಾಗಿ ಹುಡುಕ್ತಾ ಇದ್ದೆ, ಸುಮಾರು ಸ್ಕ್ರಿಪ್ಟ್ಗಳು ಕೇಳಿದೆ, ಒಂದು 50 ಮೇಲೆ ಸ್ಕ್ರಿಪ್ಟ್ಗಳು ಕೇಳಿದ್ದೀನಿ ಸರ್, ಹೊಸಬ್ರ ಕಡೆಯಿಂದ ಎಲ್ಲ ಸಿನಿಮಾಗಳು ಸ್ಕ್ರಿಪ್ಟ್ಗಳು ಕೇಳಿದ್ದೀನಿ.